ನಮಸ್ಕಾರ ಸ್ನೇಹಿತರೆ, ನನ್ನ ನೋಟ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಅರುಣಗಿರಿ ಬೆಟ್ಟ ಎನ್ನುವಂಥ ಒಂದು ಸ್ಥಳಕ್ಕೆ ಹೋಗಿದ್ವಿ. ಆ ಒಂದು ಅರುಣಗಿರಿ ಬೆಟ್ಟ ಅಂದರೆ ತೀರ್ಥಹಳ್ಳಿ ಪಟ್ಟಣದಿಂದ ಸರಿಸುಮಾರು 13 ಕಿಲೋಮೀಟರ್ ಆಗುತ್ತೆ. ಆರ್ಗಾ ಗೇಟ್ ಎಂಬುವಂಥ ಒಂದು ಊರಿದೆ. ಆ ಊರಿಂದ ಒಂದು 4 ಕಿಲೋಮೀಟರ್ ಒಳಗಡೆ ಬಂದರೆ ಒಂದು ಬೆಟ್ಟ ಸಿಗುತ್ತೆ, ಅದು ಅರುಣಗಿರಿ ಅಂತ ಹೇಳಿ. ಇಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಚಿಕ್ಕ ತಿರುಪತಿ ಅಂತ ಕೂಡ ಇದನ್ನು ಕರೀತಾರೆ. ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಕಳೆದ 1 ವರ್ಷದ ಹಿಂದೆ ಪ್ರಾರಂಭವಾಗಿತ್ತು. ಆದರೆ ಈ ಒಂದು ಕೋವಿಡ್ ಮಹಾಮಾರಿಯಂತಹ ಒಂದು ಸಂಕಷ್ಟ ಎದುರಾದಾಗ ಕೊಂಚ ಮಟ್ಟಿನ ವಿಳಂಬ ಕೂಡ ಆಗ್ತಾ ಇದೆ. ಹಾಗೆ ನಾವೀಗ ದೇವಸ್ಥಾನದ ಒಳಪ್ರವೇಶವನ್ನು ಮಾಡ್ತಾ ಇದ್ದೀವಿ. ಒಳಗಡೆ ನೋಡೋದು ಅಂತಾದರೆ ಎಲ್ಲದೂ ಒಂಥರ ಅಷ್ಟೊಂದು ವ್ಯವಸ್ಥಿತವಾಗಿ ಕಂಡು ಬರಲಿಲ್ಲ. ಯಾಕೆ ಅಂತಂದರೆ ಇದು ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಪ್ರಾರಂಭವಾದ ಸ್ವಲ್ಪ ಸಮಯದಲ್ಲೇ ಒಂದಿಷ್ಟು ತೊಂದರೆ ತಾಪತ್ರಗಳು ಬಂದು ಎಲ್ಲದೂ ಕೊಂಚ ಮಟ್ಟಿನ ನಿಧಾನಗತಿಯಿಂದ ಸಾಗೋದಕ್ಕೆ ಪ್ರಾರಂಭವಾಯಿತು. ಹಾಗಾಗಿ ಈ ದೇವಸ್ಥಾನದ ಬಾಗಿಲು ಕೂಡ ಇವತ್ತು ನಾವು ಹೋದಾಗ ತೆರೆದಿರಲಿಲ್ಲ. ಪೂಜೆ ಎಲ್ಲ ಬೇಗ ಮುಗಿದಿತ್ತು. ಹಾಗಾಗಿ ನಾವು ಅಲ್ಲೇ ಕಿಟಕಿಯಿಂದ ದೇವರ ಗುಡಿಯ ಗರ್ಭಗುಡಿಯ ದರ್ಶನವನ್ನು ಕೂಡ ಮಾಡಿದ್ವಿ. ಆಮೇಲೆ ಹಾಗೆ ನೋಡೋದಾದರೆ ಇಲ್ಲಿ ಹೊರಭಾಗದಲ್ಲೆಲ್ಲ ಪೂರ್ತಿ ಹಂಚು ಇಟ್ಟಿಗೆಗಳನ್ನು ಎಲ್ಲ ತಂದಿರುವಂಥದ್ದು, ಹಾಗೆ ಮೇಲ್ಗಡೆ ಸೋಗೆ ಚಪ್ರ ಕೂಡ ನಮಗೆ ಕಾಣಿಸ್ತಾ ಇದೆ. ಬಹುಶಃ ಈಗ ರಥೋತ್ಸವಾದಿಗಳಿಗಾಗಿ ಒಂದು ಸಿದ್ಧತೆಗಳನ್ನು ಕೂಡ ಮಾಡಿದ್ರು ಅನಿಸುತ್ತೆ, ಚಪ್ರ ಎಲ್ಲ ಹಾಕಿ. ಬಟ್ ಈ ಒಂದು ಕೋವಿಡ್ ರಿಸ್ಟ್ರಿಕ್ಷನ್ಸ್ ಏನು ಬಂತು, ಹಾಗಾಗಿ ಅದರಿಂದಾಗಿ ಎಲ್ಲ ಪೋಸ್ಟ್ಪೋನ್ ಆಗಿರ್ಬೋದು ಅಂಥೇಳಿ ನಮಗೆ ಅನ್ನಿಸ್ತು. ಇದ್ರ ಬಗ್ಗೆ ಯಾರ ಹತ್ರನೂ ಕೇಳೋಣ ಅಂತಂದ್ರೂ ಕೂಡ ಅಲ್ಲಿ ಯಾರೊಬ್ಬರು ಇರಲಿಲ್ಲ. ಅಷ್ಟು ಒಂದು ಜನನಿಬಿಡ ಪ್ರದೇಶ ಆಗಿದೆ ಇದು. ಆದರೆ ಈ ಒಂದು ಕಾರಣಿಕ ದೇವಸ್ಥಾನ, ಅನೇಕ ಭಕ್ತಾದಿಗಳು ಬಂದಿಲ್ಲಿ ಅವರ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡು ಹೋಗಿದ್ದಾರೆ ಅಂತ ಹೇಳುವಂಥ ಪ್ರತೀತಿ ನಾವು ತುಂಬ ಮೊದಲಿಂದಲೂ ಕೇಳ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ನೋಡೋದಾದರೆ ಈ ಒಂದು ದೇವಸ್ಥಾನದ ಸುತ್ತಮುತ್ತ ಪ್ರದೇಶ ಅಂದರೆ ಅದ್ಭುತವಾದಂಥ ವೀಕ್ಷಣೀಯ ಸ್ಥಳ ಆಗೋಗಿದೆ. ಒಂದು ಅಲ್ಲಿನ ನೇಚರ್ ಆಗಿರ್ಬೋದು ಅಥವಾ ಒಂದು ವ್ಯೂ ಪಾಯಿಂಟ್ಗಳಾಗಿರ್ಬೋದು ತುಂಬಾ ಚೆನ್ನಾಗಿ ನಮಗೆ ಕಾಣಿಸುತ್ತೆ. ಅದು ಮುಂದೆ ಕೂಡ ತೋರಿಸ್ತೇವೆ ನಿಮಗೆ. ಹಾಗೆ ನಮ್ಮ ಚಾನಲ್ಗೆ ನೀವು ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಒಂದು ಲೈಕನ್ನು ಕೊಟ್ಟರೆ ನಮಗೆ ತುಂಬ ಖುಷಿಯಾಗುತ್ತೆ. ಹಾಗೆ ನಿಮ್ಮ ಒಪಿನಿಯನ್ಸ್ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಬೋದು. ಇದೇ ದೇವಸ್ಥಾನದ ಪಕ್ಕದಲ್ಲೇ ಈ ಒಂದು ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ಒಂದು ನಾಗರ ಕಲ್ಲು ಮೇಲಿರುವಂಥ ಹೂಗಳನ್ನು ನೋಡಿದರೆ ಇವತ್ತಿನ ಪೂಜೆ ಕೂಡ ಮುಗಿಸಿ ಹೋಗಿದ್ದಾರೆ ಎಂಬುದನ್ನು ನಾವು ಇಲ್ಲಿ ಗಮನಿಸ್ಬೋದು. ಹಾಗೆ ಈ ಒಂದು ಅರುಣಗಿರಿ ಬೆಟ್ಟಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅಣ್ಣಯ್ಯಗಿರಿ ಅಂತ ಹೇಳಿ. ಇಲ್ಲಿ ಪ್ರತಿ ವರ್ಷ ಕೂಡ ಜಾತ್ರೆ ಆಗುತ್ತೆ, ಹಾಗೆ ತೇರನ್ನು ಎಳಿತಾರೆ. ಇಲ್ಲಿ ಅದ್ಭುತವಾಗಿರುವಂತಹ ಒಂದು ವಿಜೃಂಭಣ ಸಂಭ್ರಮ ಏನಿದೆ ಆ ಜಾತ್ರಾ ಸಮಯದಲ್ಲಿ ಇಲ್ಲಿರುತ್ತೆ. ಹಾಗೆಯೇ ಈ ಒಂದು ದೇವಸ್ಥಾನದ ಹಿಂಭಾಗದಲ್ಲಿ ಹೊಸದಾಗಿ ಒಂದು ಬಿಲ್ಡಿಂಗನ್ನು ಕಟ್ತಾ ಇದ್ದಾರೆ. ಬಹುಶಃ ಇದು ಈ ಅಡಿಗೆ ಈ ಥರದ ಕಾರ್ಯಕ್ರಮಗಳಿಗಾಗಿ ಊಟ ಉಪಚಾರಗಳಿಗಾಗಿ ಇರಬಹುದು. ಹಾಗೆ ನಾವು ಹಿಂದ್ಗಡೆ ಇಲ್ಲಿಂದ ಕಾಲಹಾದಿಯಲ್ಲಿ ನಡ್ಕೊಂಡು ಹೋದರೆ ಇಲ್ಲಿ ನಮಗೆ ಈ ಒಂದು ಸ್ಥಳದಲ್ಲಿ ವ್ಯೂ ಪಾಯಿಂಟ್ ಇದೆ. ಈ ಒಂದು ವ್ಯೂ ಪಾಯಿಂಟಲ್ಲಿ ತುಂಬ ಒಂದು ನೇಚರಿನ ಏನು ಬ್ಯೂಟಿ ಅಂತ ಹೇಳ್ತೀವಲ್ಲ ಅದು ನಮಗಿಲ್ಲಿ ಕಂಡು ಬರುತ್ತೆ. ಒಂದು ಆ ಗ್ರೀನ್ರಿ ಆಗಿರ್ಬೋದು ಅಥವಾ ಒಂದು ಆಳದ ಒಂದು ದರೆಯ ಪ್ರದೇಶ ಆಗಿರ್ಬೋದು, ಹಾಗೆ ಒಂದು ಮೋಡ ಕವಿದ ವಾತಾವರಣ, ಅತ್ಯಂತ ತಂಪಾದ ಗಾಳಿ, ಹಾಗೆ ಈ ಒಂದು ಸಣ್ಣ ಪುಟ್ಟ ಹೂಗಳು, ಅತ್ಯಂತ ಸುಂದರವಾದ ರಮಣೀಯವಾದಂಥ ಈ ದೃಶ್ಯಗಳು ನಮಗೆ ಈ ಒಂದು ಅರುಣಗಿರಿ ಬೆಟ್ಟದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ಗೆ ನೀವು ಯಾರು ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಯಾಕೆಂದರೆ ಅವರು ಕೂಡ ಈ ಒಂದು ಕಾರಣಿಕ ಸ್ಥಳಕ್ಕೆ ಭೇಟಿ ನೀಡುವಂಥ ಒಂದು ಅವಕಾಶ ಸಿಗುತ್ತೆ. ಕಮೆಂಟ್ ಸೆಕ್ಷನ್ನಲ್ಲಿ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಕೇಳಿ, ನನಗೆ ಸಾಧ್ಯವಾದಷ್ಟು ನಾನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.